ನಾಡಿನ ಕಲ್ಯಾಣಕ್ಕಾಗಿ ಉಳಿಯುವಂತೆ ಪ್ರಯತ್ನ ಮಾಡಬೇಕು. ಅಕ್ಕ ಅಕ್ಕನಾದಾಗಿ ಎಂಟನೇ ವಯಸ್ಸಿನಲ್ಲಿ ಎಂದರೆ ಹೆಚ್ಚಿನ ಬಾಗೇವಾಡಿಯನ್ನ ಬಿಟ್ಟು ಹೊರಟು ನಿಂತಾಗ ನನ್ನ ಬೆನ್ನ ಹಿಂದೆ ರಕ್ಷಕನಾಗಿ ತಾಯಿಯಾಗಿ ಸಹೋದರಿಯಾಗಿ ನಿನ್ನ ತಮ್ಮ ತತ್ವದ ಆದರ್ಶದಿಂದ ಬೆಳೆದು ನಿಲ್ಲುವಂತ ಶಕ್ತಿ ತುಂಬಿದಳು ನೀನು ತಾಯಿ. ಚನ್ನಬಸವಣ್ಣ ದಂಡ ನಾಯಕ ವೀರ ಗಣಾಚಾರಿ ಮಡಿವಾಳ ಮಾಚಿದೇವ ಅಂಬಿಗರ ಚೌಡಯ್ಯ ಕಿನ್ನರಿ ಬ್ರಹ್ಮಯ್ಯ ಜಗದೇವ ಮಲ್ಲಿಮಮ್ಮರು ಎಲ್ಲ ಅಪರೂಪದ ಗಣಾಚಾರಿ ಶರಣರನ್ನ ಕಟ್ಟಿಕೊಂಡು ಸ್ವಾರ್ಥಿಗಳು ವಚನ ಧರ್ಮವನ್ನ ಹಾಲು ಮಾಡುವ ಪೂರ್ವದಲ್ಲಿಯೇ ಆ ವಚನ ರಕ್ಷಣೆಯನ್ನ ಮಾಡಬೇಕು ತಾಯಿ ಅನ್ನುವಂತ ವಿನಂತಿಯನ್ನ ಮಾಡಿಕೊಂಡು ಚನ್ನ ಬಸವಣ್ಣನವರಿಗೆ ಆ ಜವಾಬ್ದಾರಿಯನ್ನು ವಹಿಸಿ ಅನುಗ್ರಹಿಸಿ ಬಸವಣ್ಣನವರು ನೀಲಾಂಬಿಕೆ ಗಂಗಾಂಬಿಕೆಯನ್ನ ಜೊತೆಗೂಡಿಕೊಂಡು ಹಳಪದ ಅಪ್ಪಣ್ಣ ಲಿಂಗಮ್ಮ ತಾಯಿಯನ್ನ ಜೊತೆಗೂಡಿಕೊಂಡು ಕಪ್ಪಡಿ ಕ್ಷೇತ್ರದ ಮುಖವಾಗಿ ಅವರು ದಯಮಾಡಿಸ್ತಾರೆ. ಇಲ್ಲಿ ಮಾರಣ ಹೋಮ ಆಯಿತು, ಶರಣರು ಮರಣವನ್ನಪ್ಪಿದರು, ಕಲ್ಯಾಣ ಕತ್ತರಿಸಿ ಹೋಗಿದೆ, ಜನಗಳೆಲ್ಲ ಭಯಭೀತರಾಗಿರುವಾಗ ಕೋಟೆ ಬಾಗಿಲನ್ನು ಮುಚ್ಚಿ ಇರುವ ಶರಣರನ್ನು ಹೊರಗಡೆ ಬಿಡಬಾರದು ಅನ್ನುವಂತ ಹುನ್ನಾರದಿಂದ ಮಂಚಣ್ಣ ಕುತಂತ್ರಿಯಾಗಿ ಕಾರ್ಯಕ್ಕೆ ಮುಂದಾದಾಗ ಚನ್ನಬಸವಣ್ಣ ಮಡಿವಾಳ ಮಾಚಿದೇವ ಇವರೆಲ್ಲರೂ ಅಕ್ಕನಾದಾಯಿಯ ಮುಂದಾಳತ್ವದಲ್ಲಿ ವಚನ ರಕ್ಷಣೆಗೆ ಮುಂದಾಗ್ತಾರೆ. ಕೋಟೆಯ ಬಾಗಿಲನ್ನು ಹಾಕಿದಾಗ ನೂರು ಆನೆಯ ಬಲಗಳ ಬಲಾಢ್ಯನಾಗಿರುವಂತ ಮಡಿವಾಳ ಮಾಚಿದೇವ ಆ ಕೋಟೆ ಬಾಗಿಲುಗಳನ್ನು ತೆರೆದು ಅನುಭವ ಮಂಟಪದಲ್ಲಿ ಸಂಗ್ರಹಿತವಾಗಿರುವಂತ ಆ ವಚನದ ಅಪರೂಪದ ನಾಡೋಲೆಗರಿಗಳನ್ನು ಹೊತ್ತುಕೊಂಡು ಇದು ಉಳಿಬೇಕು, ಮಾನವ ಸಮಾಜಕ್ಕೆ ಇದು ಬೆಳಕಾಗಬೇಕು ಅನ್ನುವಂತ ತ್ಯಾಗಕ್ಕೆ ಮುಂದಾಗಿ ಇವರೆಲ್ಲ ಜೈ ಜೈಕಾರವನ್ನು ಮಾಡುತ್ತಾ ವೀರ ಗಣಾಚಾರಿಗಳಾಗಿ ವಚನದ ರಕ್ಷಣೆಗೆ ಮುಂದಾಗಿ ಕಲ್ಯಾಣದಿಂದ ಅವುಗಳನ್ನು ತೆಗೆದುಕೊಂಡು ಸಾಕ್ತಾರೆ. ಆದರೆ ಮಂಚಣ್ಣನ ಹಿಮಾಲಕರು ಹಿಂಸಾ ಮನಸ್ಸುಳ್ಳವರು, ಸ್ವಾರ್ಥಿಗಳು, ಸಂಪ್ರದಾಯವಾದಿಗಳು ಇವರನ್ನ ಒಟ್ಟಾರೆ ನಿರ್ನಾಮ ಮಾಡಬೇಕು, ಇದು ಉಳಿಯಬಾರದು ಅನ್ನುವಂಥ ವ್ಯವಸ್ಥೆಯೊಳಗೆ ಹೆಜ್ಜೆ ಹೆಜ್ಜೆಗೆ ಸಮಸ್ಯೆಗಳನ್ನು ಒಡ್ಡುತ್ತಾರೆ, ತೊಂದರೆಗಳನ್ನು ತರುತ್ತಾರೆ. ಎಲ್ಲ ಕಡೆಯೂ ಕೂಡ ಅದನ್ನು ಮೀರಿ ದಾಟಿ ಹೋರಾಟ ಮಾಡುತ್ತಾ ಶರಣರ ಪಡೆ ಸಾಗುತ್ತದೆ. ಇತಿಹಾಸಕಾರರು ಬರೀತಾರೆ ಮೂರು ಕಡೆ ಕದನವಾಗಿತ್ತಂತೆ. ಬಹಳ ಸುಂದರವಾಗಿರುವಂಥ ಪ್ರಸಂಗಗಳನ್ನು ಸಂಶೋಧಕರು ಉಲ್ಲೇಖ ಮಾಡುತ್ತಾರೆ. ತೋರಗಲ್ಲು ಇವತ್ತಿನ ಬೆಳಗಾವಿ ಜಿಲ್ಲೆಯ ಮುರುಗೋಡದ ಸನಿಹದಲ್ಲಿ ಬಹಳ ಅಪರೂಪವಾಗಿರುವಂಥ ಕಾಳಿ ಮನೆ, ಅಲ್ಲಿ ಮಡಿವಾಳ ಮಾಚಿದೇವರ ಸಮಾಧಿ ಕೂಡ ಇರುವಂಥ ವ್ಯವಸ್ಥೆ ಇದೆ. ಹೋರಾಟದಲ್ಲಿ ಮಡಿವಾಳ ಮಾಚಿದೇವರು ಅಲ್ಲಿ ಬಳಿತಾರೆ ಅನ್ನೋದಕ್ಕೆ ಇತಿಹಾಸ. ಒಂದು ಕಡೆ ಅಪರೂಪವಾಗಿರುವಂಥ ಕಾದರವಳ್ಳಿ ಕದನ, ಅಲ್ಲಿ ಅಪರೂಪವಾಗಿರುವಂಥ ವೀರ ಹೋರಾಟವನ್ನು ಮಾಡಿ ಅಕ್ಕನಾದಾಗಿ ರಕ್ಷಣೆ ಮಾಡುವಾಗ ಅಲ್ಲಿ ಬಳಿತಾಳೆ. ಹಾಗಾಗಿ ಅಕ್ಕನಾದಾಯಿಯ ಆ ಅಪರೂಪವಾಗಿರುವಂಥ ಸಮಾಧಿಯ ಗದ್ದುಗೆಯನ್ನು ಕೂಡ ನಾವಲ್ಲೆಲ್ಲ ಕಾಣುತ್ತೇವೆ. ಅದೊಂದು ಇತಿಹಾಸವಾಗಿ ಪಳಿಯುಳಿಕೆಯಾಗಿ ಉಳಿದಿರುವಂಥದ್ದು. ಒಂದು ಕಡೆ ಬಹಳ ವಿಶೇಷ ಅಂದರೆ ನಿಮಗೆ ಸನಿಹದಲ್ಲಿರುವಂಥ ಅಂಕಲಗಿ ಅಡವಿ ಸಿದ್ದೇಶ್ವರ ಮಠ. ಇವತ್ತು ಅಡವಿ ಸಿದ್ದೇಶ್ವರರೇ ಹನ್ನೆರಡನೇ ಶತಮಾನದ ಶರಣರ ಪಳಿಯಲ್ಲಿ ಒಬ್ಬರಾಗಿರುವಂಥ ರೇಚಯ್ಯೇ ಶರಣರು, ವಚನ ರಕ್ಷಣೆಗಾಗಿ ಮುಂದಾಗಿರುವಂಥ ಮಹಾನುಭಾವ. ಎಷ್ಟೋ ವರ್ಷಗಳ ಕಾಲ ಆ ವಚನ ರಕ್ಷಣೆಗಾಗಿ ಅಂಕಲಗಿಯ ಅಡವಿಯಲ್ಲಿ ಒಳಸೇರಿ ರಕ್ಷಣೆ ಮಾಡಿ ಬಹು ವರ್ಷಗಳ ನಂತರ ತಮ್ಮ ಶಿವಯೋಗದ ಸಾಧನೆಯಿಂದ ಇವತ್ತು ಯೋಗ ಮಾರ್ಗದೊಳಗೆ ಹಿಮಾಲಯದೊಳಗೆ 200 ವರ್ಷ 300 ವರ್ಷ ಬದುಕಿರುವಂಥ ಯೋಗಿಗಳು ಇವತ್ತಿಗೂ ನಿಮಗೆ ಸಿಗ್ತಾರೆ. ಅದೊಂದು ಸಾಧನೆಯ ಮಾರ್ಗವಿದೆ. ಆ ರೀತಿಯೊಳಗೆ ಶಿವಯೋಗದ ಮಹಾ ಅನುಭವದ ಸಾಧನೆಯನ್ನು ಮಾಡಿಕೊಂಡಿರುವಂತ
ತ್ರೇತಯ ಶರಣರು ಆ ರಕ್ಷಣೆಗಾಗಿ ಎಷ್ಟೋ ದಿನಗಳ ಕಾಲ ಯೋಗ ಸಮಾಧಿಯೊಳಗಲ್ಲಿದ್ದು ಹೊರಗೆ ಬಂದರು. ಬಂದಾಗ ಅಡವಿಯಿಂದ ಹೊರಗೆ ಬಂದು ಅಂತ ತಿಳ್ಕೊಂಡು ಜನರು ಅವರಿಗೆ ಅಡವಿ ಸಿದ್ಧ ಅಂದ್ರು. ಅಂದಿನಿಂದ ರೇತಯ ಶರಣರು ಹೋಗಿ ಅಡವಿ ಸಿದ್ಧರಾದರು. ಅಡವಿ ಸಿದ್ಧರ ಪರಂಪರೆಯ ನಿರಂಜನ ಮಠದ ಪರಂಪರೆ ಬೆಳಕನ್ನು ಕಂಡಿತು. ಅವರು ಹಳ್ಳ ಕೊಳ್ಳ ಇರುವಂತಹ ಪ್ರದೇಶದಲ್ಲಿ ವಾಸ್ತವ್ಯ ಮಾಡುತ್ತಿದ್ದರು ಅನ್ನುವ ಸಲುವಾಗಿಯೇ ಇವತ್ತು ಎಲ್ಲೆಲ್ಲಿ ಅಂಕಲಗಿ ಅಡವಿ ಸಿದ್ಧರ ಮಠಗಳಿದ್ದಾವೆ ಅಲ್ಲಿ ಎಲ್ಲವೂ ಕೂಡ ಹಳ್ಳದ ದಂಡಿಯೊಳಗನ ಆ ಮಠಗಳಿರುವಂತಹದ್ದು. ಇದೆಲ್ಲ ಒಂದು ಐತಿಹಾಸಿಕ ಸತ್ಯ. ಇಂಥ ಅಪರೂಪದ ತ್ಯಾಗಕ್ಕೆ ಇವರು ಮುಂದಾಗಿ ವಚನ ಸಾಹಿತ್ಯವನ್ನು ಉಳಿಸ್ತಾರೆ. ಕೊನೆಗೆ ಚನ್ನಬಸವಣ್ಣನವರು ತಮ್ಮ ಇಡೀ ಬಳಗವನ್ನು ಕಟ್ಟಿಕೊಂಡು ದಾಂಡೇ ಘಟ್ಟ ಅರಣ್ಯದ ಆ ಅರಣ್ಯ ಪ್ರದೇಶವನ್ನು ಪ್ರವೇಶ ಮಾಡಿ ಅಲ್ಲಿ ವಚನ ಸಾಹಿತ್ಯವನ್ನು ಉಳಿಸಿದ್ರು ಅಂತ ತಿಳ್ಕೊಂಡು ಅದಕ್ಕೆ ಮೊದಲು ಉಳವಿ ಅನ್ನುವಂಥ ಹೆಸರಿಲ್ಲ, ಅದೊಂದು ಅರಣ್ಯ ಅಷ್ಟೇ. ಯಾವಾಗ ವಚನಗಳನ್ನು ಚನ್ನಬಸವಣ್ಣನವರು ಆ ಅರಣ್ಯದೊಳಗೆ ಉಳಿಸಿ ಅಲ್ಲಿ ಬಯಲಿಗೆ ಬಯಲಾದರೋ ಹಾಗಾಗಿ ಆ ಅರಣ್ಯಕ್ಕೂ ಕೂಡ ಉಳವಿ ಅನ್ನುವಂಥ ಹೆಸರು ಬಂತು. ಅದು ವಚನ ಸಾಹಿತ್ಯವನ್ನು ಉಳಿಸಿರುವಂಥ ಉಳವಿಯ ಪುಣ್ಯಕ್ಷೇತ್ರ. ಈ ರೀತಿಯ ಪ್ರಸಂಗಗಳು ಬದುಕಿನೊಳಗೆ ನಡೆದು ಕೊನೆಗೆ ಮುಳಿಯ ಚಂದೆಯಲ್ಲವರು ಇನ್ನೂ ರಕ್ಷಣೆಗಾಗಿ ಮುಂದುವರಿತಾ ಅವರು ಹಾಸನ ಜಿಲ್ಲೆಯ ನಂದಿ ಅನ್ನುವಂಥ ಆ ಸ್ಥಾನದೊಳಗೆ ಬಯಲಿಗೆ ಬಯಲಾಗ್ತಾರೆ. ಇವತ್ತು ಅಲ್ಲಿ ಮುಳಿಯ ಚಂದಯ್ಯನವರ ಮಠ ಅನ್ನುವಂಥ ಒಂದು ಪರಂಪರೆ ಇವತ್ತಿಗೂ ಅದು ಕಾಣುವಂಥದ್ದಾಗಿದೆ ಅನ್ನುವಂಥ ಮಾತುಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಂಡು ಗಡಿಪಾರು ಶಿಕ್ಷೆಯನ್ನು ಪಡೆದುಕೊಂಡಿರುವಂಥ ಬಸವೇಶ ಕಪ್ಪಡಿ ಕ್ಷೇತ್ರವನ್ನು ಬಂದು ಸೇರ್ತಾರೆ. ಕಪ್ಪಡಿಯಲ್ಲಿ ಬಸವಣ್ಣನವರು ಬಯಲಿಗೆ ಬಯಲಾಗ್ತಾರೆ. ಕೊನೆ ಬಂದು ಮಾತನ್ನ ಬಸವಣ್ಣನವರು ಆತ್ಮೀಯನ್ನು ಕೊಟ್ಟರು. ಕರ್ತ ನಟ್ಟಿದರೆ ಮರ್ತ್ಯದಲ್ಲಿ ಮಹಾಮನೆಯ ಕಟ್ಟಿದೆ. ಕರ್ತ ನಟ್ಟಿದರೆ ಮರ್ತ್ಯದಲ್ಲಿ ಮಹಾಮನೆಯ ಕಟ್ಟಿದೆ. ಸತ್ಯ ಶರಣರಿಗೆ ತೊತ್ತು ನೃತ್ಯನಾಗಿ ಸರಿದು ಬದುಕಿದೆ. ಸತ್ಯ ಶರಣರಿಗೆ ತೊತ್ತು ನೃತ್ಯನಾಗಿ ಸವೆದು ಬದುಕಿದೆನು. ಕರ್ತನ ವ್ಯಸನು ಮತ್ತೆ ಬರಲೆಂದು ಅಟ್ಟಿದೊಡೆ. ಕೂಡಲ ಸಂಗಮ ದೇವರ ನಿರೂಪಕ್ಕೆ ಮಹಾಪ್ರಸಾದಿಯಾದೆ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀ ವಿಡಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ. ಆ ಸತ್ಯದ ಅರಿವಿನ ಎತ್ತರದ ಬದುಕನ್ನು ಕಳೆದಿರುವಂಥ ಬಸವಣ್ಣನವರು ಕಪ್ಪಡಿ ಕ್ಷೇತ್ರಕ್ಕೆ ಬರ್ತಾರೆ. ಮಾರ್ಗ ಮಧ್ಯದಲ್ಲಿಯೇ ನೀಲಮ್ಮ ತಾಯಿ ಕಂಗಡಿಗೆ ಅನ್ನುವಂಥ ಸ್ಥಾನದೊಳಗೆ ಬಯಲಿಗೆ ಬಯಲಾಗಿ ನಿಂದೈಕ್ಯರಾಗ್ತಾರೆ. ಅಪ್ಪಣ್ಣನವರನ್ನ ಹಿಂಬದಿಯಲ್ಲಿರುವಂಥ ತಾಯಿಯನ್ನು ಕಳ್ಕೊಳ್ಳುವ ಅಂತ ಕಳಿಸಿರ್ತಾರೆ. ಈ ಪ್ರಸಂಗ ನಡೆದು ಹೋಗ್ತದೆ. ಅಪ್ಪಣ್ಣನವರು ಬಂದಾಗ ಎಲ್ಲಿ ನೀಲಾಂಬಿಕಾ ತಾಯಿ ಎಲ್ಲಿ ಅಂತ ತಿಳ್ಕೊಂಡು ಬಸವಣ್ಣನವರು ಕೇಳಿದಾಗ ಅಪ್ಪ ಅವರು ಲಿಂಗದೊಳಗೆ ಬೆರೆತು ಬಯಲಿಗೆ ಬಯಲಾದರು. ಹೆಂಗ ಬೆರೆತರು ಅಂತ ಕೇಳಿದರೆ